ನನ್ನ ಪ್ರಿಯ ಮಾನವನೇ, ಪ್ರಭಾತದ ಮೊದಲ ಕಿರಣ ರಾತ್ರಿಯೊಂದಿಗೆ ಯುದ್ಧ ಮಾಡುವುದಿಲ್ಲ, ಅದು ಕೇವಲ ಬೆಳಗುತ್ತದೆ. ಹಾಗೆ ನೀನೂ ಅಧರ್ಮದ ಕತ್ತಲೆಯನ್ನು ದ್ವೇಷದಿಂದಲ್ಲ, ಸತ್ಯದ ಬೆಳಕಿನಿಂದ ದೂರ ಮಾಡು. ನೀನು ಮಣ್ಣಿನ ರೂಪವಲ್ಲ, ಕಾಲದ ಅಲೆಗಳಲ್ಲಿ ತೇಲುವ ನೆರಳು ಅಲ್ಲ. ನೀನು ನಿತ್ಯವಾದ ಆತ್ಮ, ಯಾವ ಆಯುಧವೂ ಛೇದಿಸಲಾರದ, ಯಾವ ಅಗ್ನಿಯೂ ದಹಿಸಲಾರದ, ಯಾವ ಕಾಲವೂ ಕ್ಷೀಣಗೊಳಿಸಲಾರದ ದಿವ್ಯ ಚೈತನ್ಯದ ಕಿರಣ. ಮೊದಲು ನಿನ್ನ ಮನಸ್ಸಿನೊಂದಿಗೆ ಸ್ನೇಹ ಬೆಳೆಸು. ಸಂಯಮವಿಲ್ಲದ ಮನಸ್ಸು ಗಾಳಿಯಲ್ಲಿ ತೇಲುವ ಎಲೆಯಂತೆ ಅಲೆದಾಡುತ್ತದೆ. ಜ್ಞಾನದಿಂದ ಸ್ಥಿರವಾದ ಮನಸ್ಸು ಹಿಮಾಲಯದಂತೆ ಅಚಲವಾಗಿ ನಿಲ್ಲುತ್ತದೆ. ಮನಸ್ಸನ್ನು ಜಯಿಸಿದವನಿಗೆ ಭಯವು ದಾರಿ ತಪ್ಪುತ್ತದೆ. ನಿನ್ನ ಹೃದಯವನ್ನು ಅಸೂಯೆಯ ಮುಳ್ಳುಗಳಿಂದ ತುಂಬಿಸಬೇಡ. ಕ್ಷಮೆಯ ಹೂಗಳನ್ನು ಅರಳಿಸು. ದ್ವೇಷದ ಕಲ್ಲುಗಳನ್ನು ತೆಗೆದುಹಾಕು. ಕರುಣೆಯ ನದಿಯನ್ನು ಹರಿಯಲು ಬಿಡು. ಎಲ್ಲ ಜೀವಿಗಳಲ್ಲಿಯೂ ಒಂದೇ ದೈವಿಕ ಆತ್ಮವನ್ನು ಕಂಡಾಗ ನಿನ್ನ ಹೃದಯವೇ ಯಜ್ಞವೇದಿಯಾಗುತ್ತದೆ. ಕರ್ತವ್ಯವನ್ನು ನೆರವೇರಿಸು, ಆದರೆ ಪ್ರತಿಫಲದ ಸರಪಳಿಯಲ್ಲಿ ಬಂಧಿಯಾಗಬೇಡ. ನಿಸ್ವಾರ್ಥ ಕರ್ಮದ ಪ್ರತಿಯೊಂದು ಹನಿ ಧರ್ಮದ ಸಮುದ್ರದಲ್ಲಿ ಸೇರುತ್ತದೆ. ಸೇವೆಯಿಂದ ವಿನಯ ಅರಳುತ್ತದೆ, ವಿನಯದಿಂದ ಜ್ಞಾನ ಅರಳುತ್ತದೆ, ಜ್ಞಾನದಿಂದ ಆತ್ಮವು ತನ್ನ ನಿಜಸ್ವರೂಪವನ್ನು ಅರಿಯುತ್ತದೆ. ಸುಖ ಬಂದಾಗ ಸಮಚಿತ್ತನಾಗಿರು, ದುಃಖ ಬಂದಾಗ ಧೈರ್ಯದಿಂದ ನಿಲ್ಲು. ಜಯದಲ್ಲಿ ಅಹಂಕಾರ ಬೆಳೆಸಬೇಡ, ಸೋಲಿನಲ್ಲಿ ಆಶೆಯನ್ನು ಕಳೆದುಕೊಳ್ಳಬೇಡ. ಸಮತ್ವವೇ ಯೋಗದ ಉಸಿರು, ಶಾಂತಿಯ ಮೂಲ, ಮುಕ್ತಿಯ ದಾರಿ. ಸತ್ಯವನ್ನು ಆರಿಸು, ಧರ್ಮವನ್ನು ಅಪ್ಪಿಕೋ, ವಿವೇಕವನ್ನು ಸಾರಥಿಯಾಗಿಸು, ಭಕ್ತಿಯನ್ನು ಹೃದಯವಾಗಿಸು. ದಯೆಯಿಂದ ಮಾತನಾಡು, ಪ್ರೀತಿಯಿಂದ ನಡೆ, ಇತರರ ಹಿತಕ್ಕಾಗಿ ಬದುಕು. ಇದೇ ದೈವಿಕ ಜೀವನದ ಸುಗಂಧ. ನನ್ನನ್ನು ದೂರದ ಲೋಕಗಳಲ್ಲಿ ಹುಡುಕಬೇಡ. ನಿಸ್ವಾರ್ಥ ಸೇವೆಯಲ್ಲಿ ನಾನು ಇದ್ದೇನೆ. ಸತ್ಯಕ್ಕಾಗಿ ಎದ್ದ ನಿನ್ನ ಧೈರ್ಯದಲ್ಲಿ ನಾನು ಇದ್ದೇನೆ. ಕರುಣೆಯಿಂದ ತುಂಬಿದ ನಿನ್ನ ಕಣ್ಣಲ್ಲಿ ನಾನು ಇದ್ದೇನೆ. ಧರ್ಮಕ್ಕಾಗಿ ನಡೆಯುವ ನಿನ್ನ ಪ್ರತಿಯೊಂದು ಹೆಜ್ಜೆಯಲ್ಲಿ ನಾನು ಇದ್ದೇನೆ. ಶಾಂತವಾದ ನಿನ್ನ ಹೃದಯವೇ ನನಗೆ ಅತ್ಯಂತ ಪ್ರಿಯವಾದ ಮಂದಿರ. ಆದ್ದರಿಂದ ಎದ್ದೇಳು ನನ್ನ ಪ್ರಿಯ ಮಾನವನೇ. ಮನಸ್ಸನ್ನು ಜ್ಞಾನದಿಂದ ಬೆಳಗಿಸು. ಹೃದಯವನ್ನು ಕರುಣೆಯಿಂದ ಪರಿಶುದ್ಧಗೊಳಿಸು. ಆತ್ಮವನ್ನು ಸತ್ಯದಲ್ಲಿ ಜಾಗೃತಗೊಳಿಸು. ನಿಸ್ವಾರ್ಥ ಕರ್ಮವನ್ನು ನಿನ್ನ ಪೂಜೆಯಾಗಿಸು. ಧರ್ಮವನ್ನು ನಿನ್ನ ಶಾಶ್ವತ ದಾರಿಯಾಗಿಸು. ಆಗ ನಿನ್ನ ಜೀವನವು ಕೇವಲ ನಿನ್ನದೇ ಕಥೆಯಾಗುವುದಿಲ್ಲ. ಅದು ಯುಗಯುಗಾಂತರಗಳಿಗೂ ಸತ್ಯ, ಕರುಣೆ, ಜ್ಞಾನ ಮತ್ತು ಧರ್ಮದ ಬೆಳಕನ್ನು ಹರಡುವ ದಿವ್ಯಗೀತೆಯಾಗುವುದು.